स्टूडेंट्स वेलकम टू कारवार ट्यूटोरियल्स चित्रदुर्ग वीडियो ना निगे हतने तरगतिया समाज विज्ञान प्रश्न पत्रिक बरतक ईदू अंक प्रश्ने नक्षे हेगे गुर्सो नक्षे यहा भाग गुर्सली को अतक नावी नोड़ता हमण नोड़ी नक्ष नोड़ी नक्ष आधारित प्रश्ने अतकू नावी नोड़ता हि भारत मध्य भाग हादू अक्षांश 23 डिग्री उत्तर अक्षांशव भारत कालमान निर्धारित रेखांश 82 डिग्री पूर्व रेखांशव गुर्सोब भारत अत्यंत उत्तर तुदी इंदिरा कौल जम्मू काश्मीर इन को भारत अत्यंत दक्षिण तुदी इंदिरा पॉइंट निकोबार द्वीप सो अदन्न लक्षद्वीप अंडमान निकोबार अरबी समुद्र हिंदू महासागर बंगाळकोल्ली पाक जलसंधि मन्नारकारी हिमालय पर्वत प्रपंचद अत्यंत एत्तरवाद शिखर माउंट एवरेस्ट भारत अत्यंत एत्तरवाद शिखर के माउंट गॉडविन ऑस्टिन गंगा नदी हुट्टुव स्थल गंगोत्री यमुना नदी हुट्टुव स्थल यमुनोत्री शिमला राणिकेत मसूरी नैनीताल डार्जिलिंग डेहराडून पर्याय प्रस्थभूमि गोंडवान प्रस्थभूमि सटलेज नदी गंगा नदी ब्रह्मपुत्र नदी कन्याकुमारी अरावली विंध्य सात्पुरा पश्चिम घट्टगळु पूर्व घट्टगळु छोटा नागपुर प्रस्थभूमि डेकन प्रस्थभूमि मालवा प्रस्थभूमि अरावली पर्वत अत्यंत एत्तरवाद शिखर माउंट अबू अण्णामलै अण्णैमुडी पळनी बेट्टगळु कार्डमम दक्षिण भारत अत्यंत एत्तरवाद शिखर अण्णामलै बेट्टद अण्णैमुडी पूर्व घट्टगळल्लि अत्यंत एत्तरवाद शिखर अरमकोंड नीलगिरि कच् कारी कोंकण तीर मलबार तीर कर्नाटक तीर कोरमंडल तीर उत्कल तीर चिल्का सरोवर पुलिकाट सरोवर कोलेरु सरोवर अति कड़िमे उष्णते दाखलागिरुव भारत प्रदेश कारगिल बळि ड्रास अति हेच्चु उष्णते दाखलागिरुव भारत प्रदेश राजस्थान गंगानगर अति हेच्चु मळेगे दाखलागिरुव प्रदेश मेघालय मौसिंड्रम अति कड़िमे मळेगे दाखलागिरुव प्रदेश राजस्थान रोयली महानदी गोदावरी कृष्णा नदी कावेरी नदी नर्मदा नदी तप्ती नदी तुंगभद्रा नदी शरावती काली नदी नेत्रावती नदी पेरियार नदी नोड़ी इवेल नदी सह नहीं गुर्तम नेनपिटो यहा नदी को बर को नदी को साध्यता स्वतंत्र भारत मोटम विविधोद्देश योजना दामोदर कणिवे योजने सो बंगाल दुखकारी नदी दामोदर नदी सो भारत नेरवाद गुरत अणेकटे बाक्रा नंगल योजने गोविंद सगर जलाशय यह अणेकट निर्मितगे बाक्रा नंगल नोड़ी इवर जो वन मार्के केलबूद जो अली गुर्तक भाग आगदे वन मार्के अकस्मा वन मार्के एक्सप्लेनेशन हिंदे को गुर्तम इशेल एक्सप्लेनेशन को मैं भारत अति उद्दव अणेकटे इराकुड पंप सगर जलाशय यह अणेकट निर्मितगे तुंगभद्रा योजन आलमट्टी नारायणपुर अणेकटे कृष्णा मेलदंडे योजने भारत मत्तु नेपाळ एरडु देश सेरी निर्मिसिरुव योजने कोसी योजने सो ई रीति भागगळन्नु नीवु नोडिकोबेकु गोविंद वल्लभ पंत सागर जलाशय अणेकट्टेयिंद निर्मितगोंडिदे रिहांद योजने नागार्जुन सागर योजने नागार्जुनकोंड तेलंगाण कृष्णा नदी गुजरात कच् कारी शिरोभागदल्लिरुव बंदरु कांडा बंदरु भारतद अति दोड्ड विशालवाद बंदरु मुंबई बंदरु सो भारत हेब्बागिलु अंत करीतकंत मुंबई बंदर एलिफेंटा गुहेगळ बळि बंदर जवाहरलाल नेहरू बंदर सो हेसरुगळु सह गोत्तिरबेकु निमगे इंदु इदु गोवा राज्यद जुवारी नदी अळिविन अंचिनल्लिदे मर्मगोवा बंदर कर्नाटकद हेब्बागिलु अंत करीतकंतद्दु नवमंगळूरु बंदर पणंबूर बळि इरुवंत बंदर नवमंगळूरु बंदर इदन्न अरबी समुद्रद राणि अंत करीतारे कोच्चि बंदर तमिळ्नाडिन करावळि आग्नेय भागदल्लिरुव बंदर तूतुकुडि बंदर इत भारत अति हलय बंदर चेन्नई बंदर इतना चेन्नईन उत्तर भागदलो बंदर एनोर बंदर इन भूभाग सतुरी आलव सुरक्षित बंदर विशाखपट्ण महानदी मुखज भूमि भागली बंदर पारादीप बंदर इत हूगली नदी दड़ी ने हालडिया बंदर कोलकाता बंदर प्रवेश दौड़ प्रमाण हड़गू बंदर के प्रवेश हालडिया बंदर सदा हूलु तुम बंदर कोलकाता बंदर भारत एरने दौड़ बंदर कोलकाता बंदर समुद्रयान नड़यु व्यापार कार्यनिर्वहु आग्नेश्यद दौड़ बंदर कोलकाता बंदर भारत चहा बंदर कदू कोलकाता बंदर अंडमान निकोबार बंदर पोर्ट ब्लेयर बंदर
ಭಾರತ ದೇಶದ ರಾಜಧಾನಿ ಮುಂಬೈ, ಬೆಂಗಳೂರು, ಹೈದರಾಬಾದ್, ಅಮೃತಸರ, ಗೌಹಾತಿ, ಭುವನೇಶ್ವರ, ಅಹಮದಾಬಾದ್, ನಾಗ್ಪುರ, ಶಿಲಾಂಗ್, ವಾರಣಾಸಿ, ಗಯಾ, ಕೊಯಮತ್ತೂರು, ಕೊಚ್ಚಿ, ತಿರುವನಂತಪುರ, ಪೂನಾ, ಜೈಪುರ್, ಭೋಪಾಲ್, ಇಂದೋರ್, ಸೇಲಂ, ಆಗ್ರಾ, ಝಾನ್ಸಿ, ಇವೆಲ್ಲ ಕೆಲವು ಉದಾಹರಣೆಗಳನ್ನು ಇಲ್ಲಿ ಕೊಟ್ಟಿದ್ದಾರೆ. ಜೊತೆಗೆ ಪಠ್ಯಪುಸ್ತಕದಿಂದ ನಿಮಗೆ ಮತ್ತೆ ಯಾವುದಾದ್ರು ಕೊಟ್ಟಿದ್ದಾರೆ ಅಂತಂದರೆ ಅದನ್ನು ನೀವು ನೋಡಿ ಅಭ್ಯಾಸವನ್ನು ಮಾಡಬೇಕು. ಇವನ್ನ ಸುಮ್ಮನೆ ನೋಡಬೇಡ್ರಿ, ನೀವು ಏನು ಮಾಡಬೇಕು, ಭಾರತದ ಭೂಪಟವನ್ನು ಗುರುತಿಸ್ಬೇಕು, ಬರೀಬೇಕು, ಬರೆದ್ಬಿಟ್ಟು ನೀವು ಏನು ಮಾಡಬೇಕು, ಇವನ್ನ ಗುರುತಿಸ್ತಾ ಹೋಗ್ಬೇಕು. ನೋಡಿ ಇಲ್ಲಿ ಕೊಟ್ಟಿದ್ದಾರೆ, ಇಲ್ಲಿ ಇಂದಿರಾ ಕೋಲ್ ಎಲ್ಲಿದೆ, ಟಾಪ್ ಪಾಯಿಂಟು, ಡ್ರಾಸ್ ಎಲ್ಲಿದೆ, ಸೊ ನೆಕ್ಸ್ಟ್ ಜಮ್ಮು ಕಾಶ್ಮೀರದೊಳಗಡೆ ಬರ್ತಕ್ಕಂಥದ್ದು, 82.5 ಡಿಗ್ರಿ ಪೂರ್ವ ರೇಖಾಂಶ ಎಲ್ಲಿದೆ, ಸೊ ಇಲ್ಲಿ ರೇಖಾಂಶ ಇರ್ತಕ್ಕಂಥದ್ದು, ಆಮೇಲೆ ಕರ್ಕಾಟಕ ಸಂಕ್ರಾಂತಿ ವೃತ್ತ 23.5 ಡಿಗ್ರಿ ಅಕ್ಷಾಂಶ ಇದೆಲ್ಲಿದೆ, ಇದಿಲ್ಲಿದೆ, ಕೊಂಕಣ ತೀರ ಎಲ್ಲಿದೆ ನೋಡಿರಿ, ಈ ಕಡೆ ಇರ್ತಕ್ಕಂಥದ್ದು ಕೊಂಕಣ ತೀರ, ಮಲಬಾರ್ ತೀರ ಎಲ್ಲಿದೆ, ಇಲ್ಲಿ ಮಲಬಾರ್ ತೀರ ಇರ್ತಕ್ಕಂಥದ್ದು, ಕೋರಮಂಡಲ್ ತೀರ ಇಲ್ಲಿದೆ, ಸೊ ನೆಕ್ಸ್ಟ್ ಉತ್ಕಲ್ ತೀರ ಇಲ್ಲಿದೆ, ಇಂದಿರಾ ಪಾಯಿಂಟು ಕೆಳಗಡೆ ಇಲ್ಲಿ ಲಾಸ್ಟ್ ಇಲ್ಲಿರ್ತಕ್ಕಂಥದ್ದು ಇಂದಿರಾ ಪಾಯಿಂಟ್ ಇದು, ಮೋಸಿಂಡ್ರಮ್ ಎಲ್ಲಿದೆ, ಮೋಸಿಂಡ್ರಮ್ ಇಲ್ಲಿರ್ತಕ್ಕಂಥದ್ದು ಮೋಸಿಂಡ್ರಮ್, ನಹರ್ ಕಾಟಿಯಾ ಎಲ್ಲಿದೆ, ಇಲ್ಲಿ ನಹರ್ ಕಾಟಿಯಾ ಇರ್ತಕ್ಕಂಥದ್ದು, ಆಮೇಲೆ ದೆಹಲಿ ಇರ್ತಕ್ಕಂಥದ್ದು ಇಲ್ಲಿ ದೆಹಲಿ. ಸೊ ಹೀಗೆ ಒಂದಷ್ಟು ಭಾಗಗಳನ್ನು ನೀವೇ ಆಯ್ಕೆ ಮಾಡಿಕೊಂಡು ಅದನ್ನು ಭಾರತದ ಭೂಪಟದಲ್ಲಿ ಏನು ಮಾಡಬೇಕು, ಗುರುತು ಮಾಡಬೇಕು. ಆವಾಗ ನಿಮಗೆ ಪ್ರಾಕ್ಟೀಸ್ ಆಗುತ್ತೆ. ಸುಮ್ಮನೆ ನೋಡಿದರೆ ಯಾವುದೂ ಗೊತ್ತಾಗೋದಿಲ್ಲ. ಆದರೆ ಅಲ್ಲಿ ಮೇಲೆ ಕೊಟ್ಟಿರ್ತಕ್ಕಂಥ ಇವೇನಿದಾವೋ ಇದರಲ್ಲಿ ಒಂದಷ್ಟು ನೀವೇ ತಗೊಳ್ರಿ, ಆಯ್ಕೆ ಮಾಡ್ಕೊಳ್ರಿ, ಅದನ್ನು ಗುರುತು ಮಾಡಿರಿ, ಇನ್ನೊಂದಷ್ಟು ಮತ್ತೆ ಒಂದಷ್ಟು ಗುರುತಿಸ್ರಿ, ಈ ಥರ ಪ್ರಾಕ್ಟೀಸ್ ಮಾಡ್ತಾ ಹೋಗ್ರಿ. ಯಾವುದಾದ್ರೂ ಒಂದು ಬಂದರು, ಒಂದು ನದಿ, ಒಂದು ಅತಿದೊಡ್ಡ ನಗರ, ಒಂದು ಕರಾವಳಿ ಪ್ರದೇಶ, ಇವನ್ನ ನೀವೇನು ಮಾಡಿರಿ, ಆಯ್ಕೆ ಮಾಡಿಕೊಂಡು ನೀವೇ ಪ್ರಾಕ್ಟೀಸ್ ಮಾಡಿರಿ, ಒಂದೊಂದನ್ನು ಆಯ್ಕೆ ಮಾಡಿಕೊಂಡು ಈ ಥರ ಪ್ರಾಕ್ಟೀಸ್ ಮಾಡಿರಿ. ಸೊ ಇನ್ನೊಂದಿದೆ ನೋಡಿರಿ, ಈಗ ಭಾರತದಲ್ಲಿ ಕೋಲ್ಕತ್ತಾ, ಹಾಲ್ಡಿಯಾ, ಪರದೀಪ, ವಿಶಾಖಪಟ್ಟಣಂ, ಎನ್ನೂರ್, ಚೆನ್ನೈ, ತೂತುಕುಡಿ, ಪೋರ್ಟ್ ಬ್ಲೇರ್, ಕೊಚ್ಚಿ, ಮಂಗಳೂರು, ಮರ್ಮಗೋವಾ, ನವಶೇವಾ, ಮುಂಬೈ, ಕಾಂಡ್ಲಾ, ನೋಡಿರಿ ಇವೆಲ್ಲ ನಗರಗಳನ್ನು ಇಲ್ಲಿ ಗುರುತಿಸಿದ್ದಾರೆ. ಒಂದರಿಂದ ಇಲ್ಲಿಂದ ಸ್ಟಾರ್ಟ್ ಆಗಿರ್ತಕ್ಕಂಥದ್ದು ಇಲ್ಲಿ 7, ಇದು 8, 9, 10, 11, 12, 13, 14, 14 ತನಕ ಈ ಇದರಲ್ಲಿ ದಕ್ಷಿಣ ಭಾರತದಲ್ಲಿ ಬರ್ತಕ್ಕಂತಹ ಪ್ರಮುಖ ಪಟ್ಟಣಗಳನ್ನೆಲ್ಲವನ್ನೂ ಸಹ ಇಲ್ಲಿ ಗುರುತಿಸಿರ, ಅದು ಕರಾವಳಿ ತೀರದಲ್ಲಿರ್ತಕ್ಕಂತಹ ಪ್ರದೇಶಗಳಿವೆಲ್ಲ. ಸೊ ಇವುಗಳನ್ನು ನೀವು ನೋಡ್ಕೋಬೇಕು. ಸೊ ಇದರಲ್ಲಿ ಕರಾವಳಿ ತೀರದಲ್ಲಿರ್ತಕ್ಕಂಥ ಪ್ರದೇಶಗಳಲ್ಲಿ ಯಾವ್ದಾರು ಒಂದು ಕೊಡ್ಬೋದು, ಹಾಗಾಗಿ ನೀವು ಅದಿಷ್ಟನ್ನು ಸಹ ನೋಡ್ಕೋಬೇಕು ಯಾವ್ಯಾವ್ದು ಎಲ್ಲೆಲ್ಲಿ ಬರ್ತದೆ ಅಂತೇಳಿ. ಸೊ ನೆಕ್ಸ್ಟು ಭಾಗ 3ರಲ್ಲಿ ನದಿಗಳನ್ನು ಕೊಟ್ಟಿದ್ದಾರೆ, ಯಾವ್ಯಾವ ನದಿ ಎಲ್ಲೆಲ್ಲಿ ಬರ್ತದೆ ಅಂತೇಳಿ. ನೋಡಿ ಇಲ್ಲಿ ಸಿಂಧು ನದಿ, ಸೊ ಇಲ್ಲಿ ಟಾಪಲ್ಲಿ ಬರ್ತಕ್ಕಂಥದ್ದು ಸಿಂಧು ನದಿ ಬರ್ತದೆ, ಆಮೇಲೆ ಬಾಕ್ರಾ ನಂಗಲ್ ಅಣೆಕಟ್ಟು, ಸೊ ಎರಡನೇದು ಇಲ್ಲಿ ಬಾಕ್ರಾ ನಂಗಲ್ ಅಣೆಕಟ್ಟನ್ನು ಕಟ್ಟಿರ್ತಕ್ಕಂಥದ್ದು, ನೆಕ್ಸ್ಟ್ 3ನೇದು ಬ್ರಹ್ಮಪುತ್ರ ನದಿ, ಇಲ್ಲಿ ಬ್ರಹ್ಮಪುತ್ರ ನದಿ ಹರಿತದೆ, ನೆಕ್ಸ್ಟ್ ಗಂಗಾ ನದಿ ಹರಿತಕ್ಕಂಥದ್ದು, ಇಲ್ಲಿ ಗಂಗಾ ನದಿ ಹರಿತಕ್ಕಂಥದ್ದು, ನೆಕ್ಸ್ಟ್ ಕೋಸಿ ನದಿ ಹರಿತಕ್ಕಂಥದ್ದು, ಇಲ್ಲಿ ಕೋಸಿ ನದಿ ಹರಿತದೆ. ನೋಡಿ ಹೀಗೆ ಎಲ್ಲ ಇದು 6ನೇದು ಇಲ್ಲಿ ಚಂಬಲ್, ಇಲ್ಲಿ ಚಂಬಲ್ ನದಿ ಹರಿತಕ್ಕಂಥದ್ದು, ರಿಹಾಂದು, ದಾಮೋದರ್, ಹಿರಾಕುಡ್ಡು, ನರ್ಮದಾ, ಕೃಷ್ಣ ಮೇಲ್ದಂಡೆ ಯೋಜನೆ ಎಲ್ಲಿದೆ 11ನೇದು ನೋಡಿ, ಇಲ್ಲಿ ಕೃಷ್ಣ ಮೇಲ್ದಂಡೆ ಯೋಜನೆ ಮಾಡಿದ್ದಾರೆ, ನೆಕ್ಸ್ಟ್ ತುಂಗಭದ್ರಾ 12ನೇದು ಇಲ್ಲಿ ತುಂಗಭದ್ರಾ, ಸೊ ನೆಕ್ಸ್ಟ್ ನಾಗಾರ್ಜುನ ಸಾಗರ, ಇಲ್ಲಿ ನಾಗಾರ್ಜುನ ಸಾಗರ ಬರ್ತಕ್ಕಂಥದ್ದು, ಅರಬ್ಬಿ ಸಮುದ್ರ, ಸೊ ಈ ಸೈಡು ಅರಬ್ಬಿ ಸಮುದ್ರ ಬರ್ತದೆ, ಈ ಸೈಡ್ ಬಂಗಾಳ ಕೊಲ್ಲಿ ಬರ್ತದೆ, ಇಲ್ಲಿ ಕೆಳಗಡೆ ಹಿಂದೂ ಮಹಾಸಾಗರ ಬರ್ತದೆ. ಸೊ ಇವನ್ನೆಲ್ಲವನ್ನು ಗುರುತಿಸ್ಬೇಕು. ಸೊ ಇಲ್ಲಿ ಇವು ಅಂಡಮಾನ್ ನಿಕೋಬಾರ್ ದ್ವೀಪಗಳು ಇವೆಲ್ಲ. ಸೊ ಈ ಕಡೆ ಇರ್ತಕ್ಕಂಥವು, ಇಲ್ಲಿರ್ತಕ್ಕಂಥವು ಇವು ಲಕ್ಷದ್ವೀಪಗಳು. ಇನ್ನು ಕಾವೇರಿ ನದಿಯನ್ನು ಕೊಟ್ಟಿದ್ದಾರೆ, ಇಲ್ಲಿ ಕಾವೇರಿ ನದಿ ಹರಿತಕ್ಕಂಥದ್ದು. ಸೊ ಇವನ್ನ ನೀವೇನು ಮಾಡಬೇಕು, ಗುರುತು ಮಾಡ್ಕೋಬೇಕು. ಇವು ನದಿಗಳನ್ನೆಲ್ಲ ಒಂದು ಕಡೆ ಕೊಟ್ಟಿದ್ದಾರೆ, ಇವುಗಳನ್ನು ಸಹ ಪ್ರಾಕ್ಟೀಸ್ ಮಾಡಿರಿ. ನೆಕ್ಸ್ಟು ಕೆಲವು ಪ್ರಮುಖವಾಗಿರ್ತಕ್ಕಂತಹ ನಗರಗಳು, ಬೆಟ್ಟಗಳು, ಇವನ್ನ ಇಲ್ಲಿ ಕೊಟ್ಟಿದ್ದಾರೆ. ಗಾಡ್ವಿನ್, ಆಸ್ಟಿನ್, ಕೆ2, ಸೊ ಕೆ2 ಎಲ್ಲಿ ಬರ್ತದೆ, ಅಮೃತಸರ್ ಎಲ್ಲಿ ಬರ್ತದೆ, ಸೊ ಇಲ್ಲಿ ಅಮೃತಸರ್ ಬರ್ತದೆ, ಗಂಗಾನಗರ್, ರೋಹಿಲಿ, ಗುರುಶಿಖರು, ಇವೆಲ್ಲ ಅರಾವಳಿ ಬೆಟ್ಟಗಳು ಎಲ್ಲಿ ಬರ್ತವೆ, ಮತ್ತು ಗುರುಶಿಖರ್ ಇದು ಆಯಿತು, ಮೌಂಟ್ ಎವರೆಸ್ಟ್ ಎಲ್ಲಿ ಬರ್ತದೆ, ಇಲ್ಲಿ ಮೌಂಟ್ ಎವರೆಸ್ಟ್ ಬರ್ತಕ್ಕಂಥದ್ದು, ವಿಂಧ್ಯ ಪರ್ವತ ಇಲ್ಲಿ ಮಧ್ಯಭಾಗದಲ್ಲಿ ಬರ್ತಕ್ಕಂಥದ್ದು, ಸಾತ್ಪುರ್ ಇಲ್ಲಿ ಬರ್ತದೆ, ಸೊ ರಾಜಮಹಲ್ ಇಲ್ಲಿ ಬರ್ತದೆ, ನೋಡಿ ಇವೆಲ್ಲ ಬೆಟ್ಟಗಳ ಸಾಲಿವು. ಆಮೇಲೆ ಅಹಮದಾಬಾದ್ ಎಲ್ಲಿ ಬರ್ತಕ್ಕಂಥದ್ದು, ಈ ಕಡೆಯಲ್ಲಿ ಅಹಮದಾಬಾದ್ ಸಿಟಿ ಬರ್ತಕ್ಕಂಥದ್ದು, ಬಾಂಬೆ, ಸೊ ಬಾಂಬೆಯನ್ನು ಇಲ್ಲಿ ಬಾಂಬೆ ಹೈ ಇಲ್ಲಿ ಬರ್ತದೆ. ಸೊ ಪಶ್ಚಿಮ ಘಟ್ಟಗಳು ಯಾವುದಪ್ಪ ಅಂದರೆ ಇಲ್ಲಿಂದ ಇಲ್ಲಿ ತನಕ ಇರ್ತಕ್ಕಂಥದ್ದು ಇದಷ್ಟು ಪಶ್ಚಿಮ ಘಟ್ಟಗಳು, ಈ ಕಡೆ ಇರ್ತಕ್ಕಂಥವು ಪೂರ್ವ ಘಟ್ಟಗಳು, ಪೂರ್ವ ಘಟ್ಟಗಳು ಅಲ್ಲಲ್ಲೇ ಗ್ಯಾಪ್ ಇದೆ, ಪಶ್ಚಿಮ ಘಟ್ಟ ಮಾತ್ರ ಪೂರ್ತಿ ಕೂಡ್ಕೊಂಡಿದೆ. ಸೊ ಇದು ಸಹ ಗೊತ್ತಿರಬೇಕು ನಿಮಗೆ. ಆಮೇಲೆ ಬೆಂಗಳೂರು, ಇಲ್ಲಿ ಬೆಂಗಳೂರು ಕರ್ನಾಟಕದ ಒಳಗಡೆ ಬೆಂಗಳೂರು, ನೀಲಗಿರಿ ಬೆಟ್ಟ, ನೀಲಗಿರಿ ಬೆಟ್ಟವನ್ನು ಗುರುತಿಸ್ಬೇಕು. ಆಮೇಲೆ ಕನ್ಯಾಕುಮಾರಿ ಇದು.
ಸೊ ನೋಡ್ರಿ, ಹೀಗೆ ಇವಾಗ ಬೆಟ್ಟಗಳನ್ನೆಲ್ಲ ಒಂದು ಇದರಲ್ಲಿ ಕೊಟ್ಟಿದ್ದಾರೆ, ಯಾವ ಬೆಟ್ಟಗಳು ಎಲ್ಲಿ ಬರ್ತವೆ ಅನ್ನೋದನ್ನು ನೋಡ್ಕೊಳ್ರಿ. ಇದರಲ್ಲಿ ಯಾವ್ದಾದ್ರು ಒಂದನ್ನು ಕೊಡ್ತಾರೆ ನಿಮಗೆ. ಹಾಗಾಗಿ ನೆಕ್ಸ್ಟು ದಿಗ್ಬಾಯ್, ನೆಹರ್ ಕಾಟಿಯಾ, ಲಂಕಿಪುರ, ಸುವರ್ಣರೇಖಾ ನದಿ, ರಾಣಿಗಂಜ್, ಸಿಂಗ್ ಭೂಮಿ, ಜರಿಯಾ, ಕಾಲ್ಹಂಡಿ, ಮಯೂರ್ಭಂಜ್, ಸುಂದರ್ಭಂಜ್, ಕಿಯೋಂಜಾರ್, ಕಲ್ಪಕಂ, ಕುಂದನ್ಕುಲಂ, ನೋಡಿರಿ ಇವೆಲ್ಲ ಭಾಗಗಳನ್ನು ಇಲ್ಲಿ ಗುರುತಿಸಿ ತೋರಿಸಿದ್ದಾರೆ. ಸೊ ಇವನ್ನ ನೀವೇನು ಮಾಡಬೇಕು, ನೆನ್ಪಿಟ್ಕೋಬೇಕು. ಹಾಗಾಗಿ ಸೊ ಇವನ್ನ ನೆನ್ಪಿಟ್ಕೊಂಡ್ರೆ ಇದರಲ್ಲಿ ಯಾವುದಾದ್ರು ಒಂದು ಬರ್ತಕ್ಕಂಥ ಒಂದು ಸಾಧ್ಯತೆ ಇದೆ. ಸೊ ಈಗ ನೋಡಿರಿ ಇಷ್ಟು ಒಂದು ಭಾಗಗಳ ಜೊತೆಗೆ ಇಲ್ಲಿ ನೋಡಿರಿ ಇದು ವಿಮಾನ ನಿಲ್ದಾಣಗಳನ್ನು, ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಗಳು ಎಲ್ಲೆಲ್ಲಿದ್ದಾವೆ ಅಂತಕ್ಕಂಥದ್ದು, ಒಟ್ಟು ಇಲ್ಲಿ 20 ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಗಳಿದ್ದಾವೆ. ಸೊ ಆ 20 ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಗಳನ್ನು ಇಲ್ಲಿ ಕೊಟ್ಟಿದ್ದಾರೆ. ನಿಮಗೆ ಹೆಸರನ್ನು ಕೊಟ್ಬಿಡ್ತಾರೆ, ಇಲ್ಲಿ ಪ್ರದೇಶಗಳನ್ನು ಗುರುತಿಸಿದ್ದಾರೆ. ಸೊ ಆಯಾ ಪ್ರದೇಶದಲ್ಲಿ ಆ ಹೆಸರನ್ನೇ ಕೊಟ್ಬಿಡ್ತಾರೆ ನಿಮ್ಗೆ, ಸುಭಾಷ್ ಚಂದ್ರ ಬೋಸ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವನ್ನು ಗುರುತಿಸಿ ಅಂತ ಕೊಡ್ತಾರೆ. ಎಲ್ಲಿ ಗುರುತಿಸ್ಬೇಕು, ಕೋಲ್ಕತ್ತಾದ ಹತ್ರ ಗುರುತಿಸ್ಬೇಕು, ಹೌದಾ? ಸೊ ಹಾಗಾಗಿ ಯಾವುದೇ ಇದನ್ನು ಕೇಳಿದ್ರು ಸಹ ನೀವು ಈಗ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಎಲ್ಲಿ ಬರ್ತದೆ, ಬೆಂಗಳೂರಲ್ಲಿ ಬರ್ತದೆ, ಬೆಂಗಳೂರು ಇರೋ ಕಡೆ ಅದನ್ನು ಗುರುತಿಸ್ಬೇಕು. ರಾಜೀವ್ ಗಾಂಧಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಎಲ್ಲಿದೆ, ಹೈದರಾಬಾದ್ನಲ್ಲಿದೆ. ಈ ಥರ ಯಾವುದನ್ನು ಕೇಳ್ತಾರೋ ಅದನ್ನು ನೀವೇನು ಮಾಡಬೇಕು, ಗುರುತಿಸ್ಬೇಕು. ಇನ್ನು ಛತ್ರಪತಿ ಶಿವಾಜಿ ಅಂದ ನಿಲ್ದಾಣ ಅಂತ ಕೇಳಿದ್ರೆ ಅಲ್ಲಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಮುಂಬೈಯಲ್ಲಿ ನಾವು ಗುರುತಿಸ್ತೇವೆ. ಸೊ ಈ ಥರ ಇವನ್ನ ನೀವೆಲ್ಲವನ್ನು ಇವನ್ನ ಸಹ ನೆನ್ಪಿಟ್ಕೋಬೇಕು, ಯಾವ್ಯಾವ ಎಲ್ಲೆಲ್ಲಿ ಬರ್ತದೆ ಅಂತ. ಒಂದ್ಸಲ ನೀವು ಎಕ್ಸಾಮ್ಗೆ ಹೋಗ್ಬೇಕಾದ್ರೆ ಇವನ್ನ ಸ್ವಲ್ಪ ನೋಡ್ಕೊಂಡು ಹೋಗ್ಬಿಟ್ರೆ ನೆನಪಲ್ಲಿ ಉಳಿತದೆ, ಯಾವುದು ಸಹ ಇದಾಗೋದಿಲ್ಲ. ನೆನಪಲ್ಲಿ ಉಳಿತಕ್ಕಂಥವನ್ನ ಸ್ವಲ್ಪ ನೆನ್ಪಿಟ್ಕೊಂಡು ಹೋಗ್ಬೇಕಷ್ಟೇ ನೀವು. ಸೊ ಇದಿಷ್ಟು ಈ ಒಂದು ಮ್ಯಾಪ್ಗಳಲ್ಲಿ ಏನೇನನ್ನು ಗುರುತಿಸ್ಬೋದು ಅಂತಕ್ಕಂಥದ್ದನ್ನು ಸುಮಾರು 6 ಮ್ಯಾಪ್ಗಳನ್ನು ಕೊಟ್ಟಿದ್ದಾರೆ. ಈ 6 ಮ್ಯಾಪ್ಗಳನ್ನು ಒಂದ್ಸಲ ಒಂದೊಂದು ಮ್ಯಾಪನ್ನು ಪೂರ್ತಿ ತೋರಿಸ್ಕೊಡ್ತೀನಿ, ಸ್ವಲ್ಪ ಕನ್ಸೈಡ್ ಮಾಡಿಬಿಟ್ಟು ನೋಡಿರಿ. ಇದು ಒಂದು ಮ್ಯಾಪ್, 5ನೇದು. ಸೊ ಇದು ನೆಕ್ಸ್ಟು 6ನೇದು. ಪೂರ್ಣ ಮ್ಯಾಪನ್ನು ಇಲ್ಲಿ ತೋರಿಸ್ತಾ ಇದ್ದೀನಿ. ಇವನ್ನ ನೀವು ಇಟ್ಕೊಂಡು ಒಂದು ಸ್ಕ್ರೀನ್ ಶಾಟ್ ಆರ ತಗೊಳ್ರಿ, ಸ್ಕ್ರೀನ್ ಶಾಟ್ ತಗೊಂಡು ಪ್ರಿಂಟ್ ತಗೋಬೋದು ನೀವು, ಇದನ್ನು ಪ್ರಿಂಟ್ ತಗೊಳ್ರಿ. ಸೊ ನೆಕ್ಸ್ಟು 5ನೇದಾಯಿತು, 4ನೇದು ಇದು ಪೂರ್ಣ ಚಿತ್ರ. ಸೊ 4ನೇದು ಈ ಒಂದು ಮ್ಯಾಪ್ನ ಪೂರ್ಣ ಚಿತ್ರವನ್ನು ಇಲ್ಲಿ ತೋರಿಸ್ತಾ ಇದ್ದೀನಿ. ಆಮೇಲೆ ನೆಕ್ಸ್ಟು 3ನೇ ಭಾಗ, 3ನೇದು ಏನಿದೆಯಲ್ಲ ನದಿಗಳನ್ನೆಲ್ಲ ತೋರಿಸಿರ್ತಕ್ಕಂಥದ್ದು, ಇದು ಸಹ ಒಂದು 3ನೇದು. ನೆಕ್ಸ್ಟು ಪ್ರಮುಖ ಭಾಗಗಳು, ಕರಾವಳಿ ತೀರದಲ್ಲಿರ್ತಕ್ಕಂತಹ ಬಂದರುಗಳಿರ್ತಕ್ಕಂತಹ ಭಾಗ, ಇದು 2ನೇದು. ಸಾಧ್ಯವಾದಷ್ಟು ಇವನ್ನ ಬೇಕಾದ್ರೆ ನೀವೇನು ಮಾಡಿರಿ, ಒಂದು ನಾಳೆ ಟೈಮ್ ಇದೆ ನಿಮಗೆ, ಒಂದು ಸ್ಕ್ರೀನ್ ಶಾಟ್ ತಗೊಳ್ರಿ, ಆಮೇಲೆ ಪ್ರಿಂಟ್ ತೆಗೆಸ್ಕೊಂಡು ನೋಡ್ಕೊಳ್ಳಿಕ್ಕೂ ಸಹ ಅನುಕೂಲ ಆಗ್ತದೆ. ಸೊ ಇದು ನೋಡಿರಿ ಇಲ್ಲಿ ಫಸ್ಟು ಸ್ಟಾರ್ಟಿಂಗ್ ಇರ್ತಕ್ಕಂಥದ್ದು ಕಡಲ ತೀರಗಳು, ಅಕ್ಷಾಂಶ, ರೇಖಾಂಶ ಇವನ್ನೆಲ್ಲ ಕೊಡ್ತಕ್ಕಂಥದ್ದು. ಸೊ ಈ ಥರ ಇವುಗಳನ್ನು ನೀವು ಪ್ರಾಕ್ಟೀಸ್ ಮಾಡಿರಿ, ಚೆನ್ನಾಗಿ ನೋಡಿಕೊಂಡು ಎಲ್ಲವನ್ನು ಸಹ ಮ್ಯಾಪನ್ನು ಬರೆದಿಟ್ಕೊಂಡು ಪ್ರಾಕ್ಟೀಸ್ ಮಾಡಿ, ಎಲ್ಲೆಲ್ಲಿ ಗುರುತಿಸ್ಬೇಕು ಅನ್ನೋದು ಪ್ರಾಕ್ಟೀಸ್ ಮಾಡಿದ್ರೆ ನಿಮಗೆ 5ಕ್ಕೆ 5 ಅಂಕಗಳು ಸಿಗ್ತಕ್ಕಂತಹ ಸಾಧ್ಯತೆ ಇರ್ತದೆ. ಹಾಗಾಗಿ ಔಟ್ ಆಫ್ ಔಟ್ ಸ್ಕೋರ್ ಮಾಡಲೇಬೇಕು ಅಂತಂದರೆ ಇವನ್ನ ನೀವು ಚೆನ್ನಾಗಿ ಇದು ಮಾಡ್ಕೋಬೇಕು. ಜೊತೆಗೆ ಪಾಸ್, ಬರೀ ಪಾಸ್ ಆಗ್ತೀವಿ ಅನ್ನೋ ಅಂತರ್ಗೂ ಸಹ ಇದು ಅನುಕೂಲ. ಇದನ್ನು ಬರೆದ್ರೆ ಮಾತ್ರ ನೀವು ಪಾಸ್ ಆಗೋಕ್ಕೆ ಸಾಧ್ಯ. ಇದಿರಲಿಲ್ಲ ಅಂತಂದರೆ ಪಾಸಿಂಗ್ ಪ್ಯಾಕೇಜ್ ಒಳಗೆ ಇದು ಸಹ ಇನ್ಕ್ಲೂಡ್ ಆಗಿರ್ತದೆ. ಹಾಗಾಗಿ ಸೊ ಇದನ್ನು ಕಂಪಲ್ಸರಿ ಪ್ರಾಕ್ಟೀಸ್ ಮಾಡಿರಿ ಅಂತ ಹೇಳ್ತಾ, ಸೊ ಇದುವರೆಗೆ ನಿಮಗೆ ಆಲ್ರೆಡಿ 4 ವಿಡಿಯೋದಲ್ಲಿ ನಿಮಗೆ ಈ ಪೂರ್ತಿ ಸ್ಕೋರಿಂಗ್ ಪ್ಯಾಕೇಜು ಮತ್ತು ಪಾಸಿಂಗ್ ಪ್ಯಾಕೇಜ್ ಎರಡನ್ನೂ ಸಹ ಸ್ಕೋರಿಂಗ್ ಪ್ಯಾಕೇಜ್ ಆಗಿ ಯೂಸ್ ಮಾಡ್ಕೋಬೋದು, ಇದನ್ನು ಪಾಸಿಂಗ್ ಪ್ಯಾಕೇಜ್ ಆಗಿ ಯೂಸ್ ಮಾಡ್ಕೋಬೋದು ನೀವು. ಇದನ್ನು 4 ವಿಡಿಯೋದಲ್ಲಿ ನಿಮಗೆ ಹಂತ ಹಂತವಾಗಿ ಕೊಡ್ತಾ ಬಂದಿದ್ದೀನಿ. ಮೊದಲು 2, 3, 4 ಅಂಕದ್ದಾಯಿತು, ಅದಾದಮೇಲೆ 1 ಅಂಕದ ಪ್ರಶ್ನೆಗಳು ಆಯಿತು, 1 ಮಾರ್ಕ್ಸಿನ ಕ್ವಶನ್ಸು, ಅದಾದಮೇಲೆ ಬಹು ಆಯ್ಕೆ ಪ್ರಶ್ನೆ MCQ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸನ್ನು ಅಪ್ಲೋಡ್ ಮಾಡಿದ್ದೇನೆ. ಸೊ ಈಗ ಈ ವಿಡಿಯೋನು ಸಹ ನಾನೀಗ ಅಪ್ಲೋಡ್ ಮಾಡ್ತೇನೆ. ಸೊ ಇವು 4 ವಿಡಿಯೋಗಳನ್ನು ನೀವು ಚೆನ್ನಾಗಿ ನೋಡಿಕೊಂಡು ಪ್ರಾಕ್ಟೀಸ್ ಮಾಡಿದಿರಿ ಅಂತಂದರೆ ನೀವು 80ಗೆ 80 ಸ್ಕೋರ್ ಮಾಡೋದ್ರಲ್ಲಿ ಅನುಮಾನವೇ ಇಲ್ಲ. ಇದರಲ್ಲಿ ಯಾವ ಕ್ವಶನು ಸಹ ಬಿಟ್ಟೋಗಿರೋದಿಲ್ಲ. ಹಾಗಾಗಿ ಇದನ್ನು ಚೆನ್ನಾಗಿ ಉಪಯೋಗ ಮಾಡಿಕೊಂಡು ಸ್ಕೋರ್ ಮಾಡ್ತೀನಿ ಅಂತ ಅಂದ್ಕೊಳ್ತಾ, ನಮ್ಮ ಚಾನಲ್ಗೆ ಇದುವರೆಗೆ ಯಾರು ಸಬ್ಸ್ಕ್ರೈಬ್ ಆಗದೇ ಇರೋರು ಇದ್ದರೆ ಸದ್ಯಕ್ಕೆ ತಕ್ಷಣ ಸಬ್ಸ್ಕ್ರೈಬ್ ಆಗಿರಿ, ನಮ್ಮ ಚಾನಲನ್ನು ಲೈಕ್ ಮಾಡಿರಿ, ನೋಟಿಫಿಕೇಶನನ್ನು ಆನ್ ಮಾಡ್ಕೊಳ್ರಿ, ಮುಂದೆ ನಾವು ಆಗ್ತಕ್ಕಂಥ ಎಲ್ಲ ವಿಡಿಯೋಗಳು ಬರ್ತವೆ. ಸೊ ಇದು ಇಲ್ಲಿಗೆ ಕೊನೆಗೊಳ್ಳೋದಿಲ್ಲ, ಮುಂದೆ ನೀವು PUC ಹೋದಾಗಲೂ ಸಹ ನಮ್ಮ ಚಾನಲ್ನಲ್ಲಿ ಇದ್ದರೆ ನಿಮಗೆ PUC ನಲ್ಲಿರ್ತಕ್ಕಂತಹ ಸೋರ್ಸಸ್ಸು ಸಹ ಸಿಗ್ತಾ ಹೋಗ್ತದೆ. ಜೊತೆಗೆ ಇನ್ನೊಂದು ರಿಕ್ವೆಸ್ಟ್ ಏನಪ್ಪ ಅಂತಂದರೆ, ನಿಮ್ಮ ಒಂದು ಜೂನಿಯರ್ಸು ಯಾರು 9th ಸ್ಟ್ಯಾಂಡರ್ಡಲ್ಲಿ ಇದ್ದಾರೋ ಅವರಿಗೋಸ್ಕರ ಒಂದು ವಾಟ್ಸಪ್ ಗ್ರೂಪನ್ನು ಮಾಡಿದ್ದೇನೆ. ಆ ವಾಟ್ಸಪ್ ಗ್ರೂಪಿನ ಒಂದು ಲಿಂಕನ್ನು ನಾನು
ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕ್ತೇನೆ. ಆ ಡಿಸ್ಕ್ರಿಪ್ಷನ್ ಅಲ್ಲಿರ್ತಕ್ಕಂಥ ಲಿಂಕನ್ನು ಅವರಿಗೆ ಕಳಿಸ್ಕೊಟ್ಟು ವಾಟ್ಸಪ್ ಗ್ರೂಪ್ಗೆ ಜಾಯಿನ್ ಆಗ್ರಿ, ಜಾಯಿನ್ ಆಗೋಂಗೆ ಮಾಡ್ರಿ, ಅವ್ರಿಗೂ ಸಹ ಇವೆಲ್ಲ ಸೋರ್ಸ್ಗಳನ್ನು ಕೊಡಲಿಕ್ಕೆ ಅನುಕೂಲ ಆಗ್ತದೆ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. ನಾಳೆ ಎಕ್ಸಾಮನ್ನು ಚೆನ್ನಾಗಿ ಬರೀರಿ. ಆಲ್ ದ ಬೆಸ್ಟ್ ಸ್ಟೂಡೆಂಟ್ಸ್.